ಡಿಯರ್ ಕೊಲೀಗ್ಸ್, ನಾವೆಲ್ಲರೂ ಇವತ್ತಿಲ್ಲಿ ಸೇರಿರೋದಕ್ಕೆ ಉದ್ದೇಶ ಇತ್ತೀಚೆಗೆ ನಮ್ಮ ಕಾಲೇಜಲ್ಲಿ ನಡೆದ ಒಂದಷ್ಟು ಅಸಾಧಾರಣ ಘಟನೆಗಳು. ಗೂಂಡಗಳ ಆಕ್ರಮಣ ಜೊತೆಗೆ ಹೊಡೆದಾಟ. ಕಮಿಷನರ್ ಕಾಲ್ ಮಾಡಿದ್ರು, ಗಲಾಟೆಯಲ್ಲಿ ಒಂದಷ್ಟು ಜನ ಗೂಂಡಗಳಿಗೆ ತುಂಬಾನೇ ಗಂಭೀರವಾಗಿ ಗಾಯ ಆಗಿದೆಯಂತೆ. ಅವರಲ್ಲಿ ಯಾರಿಗಾದ್ರೂ ಏನಾದ್ರೂ ಹೆಚ್ಚು ಕಮ್ಮಿ ಆದ್ರೆ ಕೊಲೆ ಮಾಡೋದಕ್ಕೆ ಪ್ರಯತ್ನ ಪಡಿದರೆ ಅಂತ ಕೇಸ್ ಹಾಕಿ ಅರೆಸ್ಟ್ ಮಾಡ್ತಾರಂತೆ. ಆದ್ರಿಂದ ಎಲ್ಲಾ ಶಿಕ್ಷಕರು ಇದ್ರ ಬಗ್ಗೆ ಸ್ವಲ್ಪ ಎಚ್ಚರ ವಹಿಸಬೇಕು ಅಂತ ಕೇಳ್ಕೊತಾ ಇದ್ದೀನಿ. ಆತ್ಮೀಯರೇ, ತುಂಬಾ ಮಹಾನ್ ವ್ಯಕ್ತಿಗಳು ಓದಿದಂತ ಕಾಲೇಜ್ ನಮ್ದು. ಸಾಂಸ್ಕೃತಿಕವಾಗಿ ಮಾತ್ರ ಅಲ್ಲದೆ ಅಕಾಡೆಮಿಕ್ ಆಗಿ ಕೂಡ ನಮ್ ಕಾಲೇಜ್ ಮುಂದೆ ಇದೆ. ನಮ್ಮ ಕ್ಯಾಂಪಸ್ ಮೇಲೆ ನಮ್ಗೆ ತುಂಬಾನೇ ಅಭಿಮಾನ ಇತ್ತು. ಆದ್ರೆ ಈಗ ಈ ಕಾಲೇಜಲ್ಲಿ ಅಧ್ಯಾಪಕ ಅಂತ ಹೇಳ್ಕೊಳ್ಳೋದಕ್ಕೆ ನಾಚಿಕೆ ಆಗ್ತಾ ಇದೆ. ಕಳೆದ ಎರಡು ತಿಂಗಳ ಹಿಂದೆ ನಡೆದ ಕೆಟ್ಟ ಘಟನೆಯಲ್ಲಿ ಪಾಲ್ಗೊಂಡಂತಹ ವಿದ್ಯಾರ್ಥಿಗಳನ್ನ ಮಾತ್ರವಲ್ಲದೆ ಅವ್ರ ಜೊತೆ ಸೇರ್ಕೊಂಡು ದಾದಾಗಿರಿ ಮಾಡಿಕೊಂಡು ಅವ್ರಿಗೆ ಲೀಡರ್ಶಿಪ್ ಕೊಟ್ಟಂತಹ ಎಡ್ವರ್ಡ್ ಲಿವಿಂಗ್ಸ್ಟನ್ ಅವರಿಗೆ ಪನಿಷ್ಮೆಂಟ್ ಕೊಡಬೇಕು ಅನ್ನೋದೇ ನಮ್ಮೆಲ್ಲರ ಅಭಿಪ್ರಾಯ. ಸರ್, ನಿಮ್ಮ ಮನೆ ಒಳಗಡೆ ಗೂಂಡಗಳು ನುಗ್ಗಿ ನಿಮ್ಮ ಮಕ್ಕಳನ್ನ ಅಟ್ಯಾಕ್ ಮಾಡ್ತಿದ್ರೆ ನೋಡ್ಕೊಂಡು ಸುಮ್ಮನೆ ಇರ್ತೀರಾ? ಈ ವಿದ್ಯಾಲಯ ಒಂದು ಕುಟುಂಬ ಅಂತ ನಾನು ಅನ್ಕೊಂಡಿದ್ದೀನಿ, ನಂಬಿದ್ದೀನಿ ಕೂಡ. ಮಾತಾ ಪಿತಾ ಗುರುವೇ ದೈವ ಅನ್ನೋದು ನಾವು ಕಲ್ತಿರೋದು, ನಮ್ಮ ಮಕ್ಕಳಿಗೂ ಕಲಿಸ್ತಾ ಇರೋದು. ಈ ತಂದೆ ತಾಯಿಯಂದ್ರು ಅವ್ರ ಮಕ್ಕಳನ್ನ ನಮ್ಮ ಕಾಲೇಜಿಗೆ ಕಳಿಸ್ತಾ ಇರೋದು ನಮ್ಮನ್ನ ನಂಬಿಕೊಂಡು. ಹಾಗೆ ಮಕ್ಕಳ ಸುರಕ್ಷತೆನೂ ಕೂಡ ನಮ್ಮ ಜವಾಬ್ದಾರಿ ಆಗಿರುತ್ತೆ. ನಮ್ಮ ಕ್ಯಾಂಪಸ್ ಒಳಗೆ ನುಗ್ಗಿ ನಮ್ಮ ಮಕ್ಕಳ ಮೇಲೆ ಕೈ ಮಾಡ್ತಾ ಇದ್ರೆ ನೋಡ್ಕೊಂಡಿರೋದಕ್ಕೆ ನಾವು ಷಂಡ್ರಗಳಲ್ಲ. ನಾನೇನಾದ್ರೂ ತಪ್ಪು ಮಾಡಿದ್ರೆ ತಪ್ಪು ಅಂತ ಮಕ್ಕಳು ಹೇಳಿ, ಯಾರಾದ್ರೂ ಒಬ್ಬ ವಿದ್ಯಾರ್ಥಿ ಹೇಳಿ ಸಾಕು, ಯಾವ ಶಿಕ್ಷೆ ಅನುಭವಿಸೋಕೋ ನಾನು ರೆಡಿ. ಆದ್ರೆ ಅದಕ್ಕಿಂತ ಮುಖ್ಯವಾಗಿ ನಾವು ಎಷ್ಟೋ ವಿಷಯಗಳನ್ನ ಇಲ್ಲಿ ಚರ್ಚೆ ಮಾಡಬೇಕಾಗಿದೆ. ನಮ್ಮ ಕಾಲೇಜ್ ಕ್ಯಾಂಪಸ್ ನ ಪರಿಸರ ತುಂಬಾ ಕೊಳಕಾಗಿದೆ, ಮುಖ್ಯವಾಗಿ ಹಾಸ್ಟೆಲ್. ಅಲ್ಲಿ ಕಾಡ್ ತರ ಗಿಡಗಳು ಬೆಳೆದಿವೆ, ರಾತ್ರಿ ಆದ್ರೆ ಬೆಳಕಿಲ್ಲ. ಕತ್ಲಲ್ಲಿ ಸಮಾಜ ವಿರೋಧಿಗಳ ಚಟುವಟಿಕೆಗಳು, ಅವ್ರ ಕೈಯಿಂದ ಗಾಂಜಾ ಡ್ರಿಂಕ್ಸ್ ಎಲ್ಲ ಹಾಸ್ಟೆಲ್ ಒಳಗ್ ಬರ್ತಿದೆ. ಪ್ಲಂಬರ್, ವಾಚ್ಮನ್, ಗಾರ್ಡ್ನರ್, ಎಲೆಕ್ಟ್ರಿಷಿಯನ್, ಈ ಕೆಲಸ ಮಾಡೋದಕ್ಕೆ ಯಾರು ಇಲ್ಲ. ಇದುವರೆಗೂ ಯಾರು ಅದ್ರ ಬಗ್ಗೆ ಗಮನ ಹರಿಸಿಲ್ಲ ಸರ್. ಇದ್ರ ಬಗ್ಗೆ ನೀವೇನಾದ್ರೂ ಒಂದು ತೀರ್ಮಾನ ತಗೋಬೇಕು. ರಿಪೋರ್ಟ್ ಕೊಟ್ಟು 2 ವರ್ಷ ಆಗಿದೆ. ಬರೀ ರಿಪೋರ್ಟ್ ಕೊಟ್ರೆ ಸಾಲದು ಸರ್, ಅದ್ರ ಹಿಂದೆ ಸುತ್ತಬೇಕು. ಈ ಸಂಸ್ಥೆಯಲ್ಲಿ ಓದಿರುವಂತ ಎಷ್ಟೋ ವಿದ್ಯಾರ್ಥಿಗಳು ರಾಜ್ಯದ ಉನ್ನತ ಅಧಿಕಾರಿಗಳಾಗಿದ್ದಾರೆ. ಅವ್ರ ಮನ್ಸು ಮಾಡಿದ್ರೆ ಆಗದೆ ಇರೋದು ಯಾವುದೂ ಇಲ್ಲ. ಸ್ವಚ್ಛತೆ ಮತ್ತು ಸುರಕ್ಷತೆಯ ಅಂತರಿಕ್ಷದಲ್ಲಿ ಶಿಸ್ತಿನಿಂದ ವಿದ್ಯಾರ್ಥಿಗಳಿಗೆ ಶಿಕ್ಷಣ ಕಲಿಸೋದು ನಮ್ಮೆಲ್ಲರ ಕರ್ತವ್ಯ ಆಗಿದೆ ಸರ್. ವಿದ್ಯಾರ್ಥಿಗಳಿಗೆ ಗ್ರೂಪ್ ಮಾಡೋದಕ್ಕೆ ಬಿಡದೆ ನಾವೆಲ್ಲ ಜೊತೆಗಿರ್ಬೇಕು ಅಂತ ಒಂದಾಗಿ ಸೇರಿಸ್ಬೇಕು. ಅದು ಬಿಟ್ಟು ನನಗೊಂದು ಪೊಲೀಸ್ ಕೇಸ್ ಇದೆ ಅಂತ ಹೇಳಿ ನಿದ್ದೆ ಊಟ ಎಲ್ಲ ಬಿಟ್ಟು ತಲೆ ಕೆಡಿಸ್ಕೊಂಡು ಕೂತ್ಕೊಳ್ಳೋದಲ್ಲ. ನನ್ನ ಕೇಸ್ನ ಡೀಲ್ ಮಾಡ್ಕೊಳ್ಳೋ ಅಂತ ಬುದ್ಧಿಶಕ್ತಿ ನನಗಿದೆ, ನಾನು ಮಾಡ್ಕೋತೀನಿ, ನಿಮ್ಗೆ ಯಾರಿಗೂ ತೊಂದರೆ ಕೊಡಲ್ಲ. ದಟ್ಸ್ ಆಲ್ ಸರ್. ಗುಡ್. ಕ್ಯಾಂಪಸ್ ಅಲ್ಲಿ ನಡೆದಂತಹ ಜಗಳದಿಂದ ಪೆಟ್ಟಾಗಿ ಆಸ್ಪತ್ರೆಯಲ್ಲಿರೋ ಸ್ಥಿತಿ ಗಂಭೀರವಾಗಿದೆ. ಹಾಗಾದ್ರೆ ಮಾರಕಾಸ್ತ್ರಗಳನ್ನ ಹಿಡ್ಕೊಂಡು ಕ್ಯಾಂಪಸ್ ಒಳಗೆ ನುಗ್ಗಿ ವಿದ್ಯಾರ್ಥಿಗಳ ಮೇಲೆ ಹಲ್ಲೆ ಮಾಡೋದಕ್ಕೆ ಕೇಸಿಲ್ವಾ ಸರ್? ಅದನ್ನ ಪೊಲೀಸರು ನೋಡ್ಕೋತೀವಿ, ನಿಮ್ ಹತ್ರ ಹೇಳೋ ಅಗತ್ಯ ಇಲ್ಲ ಸರ್. ಅದ್ರ ಬಗ್ಗೆ ನಾನೊಂದು ಕಂಪ್ಲೇಂಟ್ ಕೊಟ್ಟಿದ್ದೆ, ಇದುವರೆಗೂ ರೆಸ್ಪಾನ್ಸ್ ಬಂದಿಲ್ಲ. ವಿಷಯ ಏನು ಅಂತ ಇವಾಗ ತಿಳ್ಕೋಬಹುದಾ? ಐ ಮೀನ್ ರೈಟ್ ಆಫ್ ಇನ್ಫಾರ್ಮೇಶನ್. ಕ್ಯಾಂಪಸ್ಗೆ ನುಗ್ಗಿದ ಗೂಂಡಾಗಳಿಗೆ ಹೊಡೆಯೋದಕ್ಕೆ ಪೊಲೀಸ್ ಪರ್ಮಿಷನ್ ಕೊಟ್ಟಿದ್ಯಾರು? ಪೊಲೀಸ್ನವರೇ, ಇದು ಭವಾನಿ ಮೇಡಮ್ ಇಂದ ನನ್ನ ಮೊಬೈಲ್ಗೆ ಬಂದಿರುವಂತ ಒಂದು ವಾಯ್ಸ್ ಮೆಸೇಜ್, ಇದು ನಂದೇನಲ್ಲ, ಕೇಳಿಸ್ಕೊಳ್ಳಿ ಸರ್. ಗುಡ್ ಆಫ್ಟರ್ನೂನ್ ಎಸಿಪಿ ಭವಾನಿ. ಮೇಡಮ್, ನಾನು ಎಡ್ವರ್ಡ್. ಇಲ್ಲಿ ಕಾಲೇಜ್ ಕ್ಯಾಂಪಸ್ ಅಲ್ಲಿ ಗೂಂಡಾಗಳ ಹಾವಳಿ ನಡೀತಾ ಇದೆ, ವಿದ್ಯಾರ್ಥಿಗಳನ್ನ ಹೊಡೆದಾಕ್ತಾ ಇದ್ದಾರೆ, ಪೊಲೀಸ್ನವ್ರ ಸಹಾಯ ಬೇಕು ನಮ್ಗೆ. ಸಾರಿ ಸರ್, ಕ್ಯಾಂಪಸ್ ಇನ್ ವಿಷಯ ಕ್ಯಾಂಪಸ್ ಅಲ್ಲಿ ಮಾತ್ರ, ಪೊಲೀಸರು ಕ್ಯಾಂಪಸ್ ಒಳಗೆ ಹೋಗಬಾರ್ದು ಅನ್ನೋದೇ ಸರ್ಕಾರದ ಆದೇಶ. ಕೇಳಿಸ್ಕೊಂಡ್ರಲ್ಲ ಸರ್, ಅನುಮತಿ ನೀಡಿರೋದು ಎಸಿಪಿ ಭವಾನಿ ದುರ್ಗಾ ಮೇಡಮ್ ಅವರೇ. ಕ್ಯಾಂಪಸ್ ಒಳಗೆ ಪೊಲೀಸರು ಹೋಗಬಾರ್ದು ಅನ್ನೋ ಆದೇಶನ ನಾನು ಪಾಲಿಸ್ತೆ. ನೋಡಿ, 8 ಆಗಿರೋರಲ್ಲಿ ಒಬ್ಬರು ಸತ್ರು, ಆ ಕ್ಷಣನೇ ಲಾಕಪ್ ಅಲ್ಲಿ ಹಾಕ್ತೀನಿ. ಯಾವ ರೂಲ್ಸ್ ಮೇಲೆ ಸರ್? 100 ಗೂಂಡಗಳನ್ನ ಒಟ್ಟಿಗೆ ಹೊಡೆದಾಕೋಕೆ ನಾನೇನು ಐರನ್ ಮ್ಯಾನ್ ಒಳಗಡೆ ಇರೋ ಸೂಪರ್ ಹೀರೋ ಅಲ್ಲ ಸರ್. ನಿಜವಾಗ್ಲೂ ಅವತ್ತು ಗೂಂಡಗಳನ್ನ ಹೊಡೆದು ಒರೆಸಿರೋದು ನಮ್ಮ ಕಾಲೇಜ್ ಹುಡುಗರು ಸರ್. ಅದಕ್ಕೆ ಲೀಡರ್ಶಿಪ್ ಕೊಟ್ಟಿದ್ ನೀವೇ ತಾನೇ? ಹೌದು, ನಾನೇ. ಆದ್ರೆ ಅವ್ರನ್ನ ಕಳಿಸಿದ್ ಯಾರು? ಅವ್ರನ್ನ ಕಸ್ಟಡಿಗೆ ತಗೊಂಡು ವಿಚಾರಣೆ ಮಾಡಿದ್ರ? ಪಾರ್ಟಿ ಅವ್ರನ್ನ ಏನಾದ್ರೂ ಮುಟ್ಟಿದ್ರೆ ನಿಮ್ ಕೆಲಸ ಹೋಗುತ್ತಲ್ವಾ? ಇಷ್ಟಕ್ಕೆಲ್ಲ ಕಾರಣ ನೀವು, ಮತ್ತೆ ನೀವು ಕ್ಯಾಂಪಸ್ ಅಲ್ಲಿ ಬಚ್ಚಿಟ್ಟಿರೋ ಆ ಕ್ರಿಮಿನಲ್ಸ್. ಎಷ್ಟು ದಿನ ಅಂತ ನೀವು ಅವ್ರನ್ನ ಕ್ಯಾಂಪಸ್ ಒಳಗೆ ಬಚ್ಚಿಡಕ್ಕಾಗುತ್ತೆ? ಯಾರು ಹೇಳಿದ್ದು ನಾನು ಬಚ್ಚಿಟ್ಟಿದ್ದೀನಿ ಅಂತ? ಸರ್, ನಾನೇನು ಬಚ್ಚಿಟ್ಟಿಲ್ಲ ಸರ್. ಇವಾಗಲೂ ನನ್ನ ಇಲ್ಲಿ ಡ್ರಾಪ್ ಮಾಡಿರೋದು ರೋಷನ್ ಮತ್ತು ಅವ್ರ ಹುಡುಗರು. ಮಿಸ್ಟರ್ ಹೆಡ್ವರ್ಡ್, ಯು ಕ್ಯಾನ್ ಗೋ ನೌ. ಥ್ಯಾಂಕ್ ಯು ಸರ್. ರಾಸ್ಕಲ್. ಐ ಡೂ ರೆಸ್ಪೆಕ್ಟ್ ವುಮೆನ್. ಹೋಪ್ ಐ ವಿಲ್ ಮೈಂಡ್ ಯುವರ್ ವರ್ಡ್. ಹಲೋ. ಹಲೋ ಮೇಡಮ್, ತೊಂದರೆ ಇಲ್ಲ ಅಂದ್ರೆ ಆಫೀಸ್ ಮೇಲೆ ಇರೋ ಕಾರಿಡಾರ್ ಬರ್ತೀರಾ? ಎಕ್ಸ್ಕ್ಯೂಸ್ ಮಿ ಸರ್. ಮೇಡಮ್, ನಾನು ಕೆಳಗಿದ್ದೀನಿ. ನನ್ನ ಇಲ್ಲಿಗೆ ಡ್ರಾಪ್ ಮಾಡಿದ್ದು ರೋಷನ್ ಮತ್ತೆ ಅವ್ರ ಹುಡುಗರು ಅಂತ ಹೇಳಿದ್ನಲ್ಲ, ನನ್ನನ್ನು ಪಿಕಪ್ ಮಾಡಕ್ ಬಂದಿರೋ ಹುಡುಗರು ಅವರೇನೆ.
ಪೊಲೀಸ್ನವರ ಕೈಯಾಳಿತ ದೂರದಲ್ಲಿರೋ ಕ್ರಿಮಿನಲ್ಸ್ನೇ ನಿಮ್ಮಿಂದ ಹಿಡಿಯೋಕಾಗ್ತಿಲ್ಲ, ತುಂಬಾ ಕಷ್ಟ. ಓಕೆ,